Hello friends, welcome to Jhanvitha Creations. Friends, ivattini design nanu needle number 10 takondidini 11 adru nediyutte. Friends, ivattondo bridal design aaki torustha idini, tumbane different design antane helbodu. Ili nanu 6 eledarana tegdu knot akondilla, gum aaki ee tara sharp maadkondi ittkondidini. Yaake anta torustidini nodi. Ee riti bead galna thread ge hakkolbeku. ಅದಕ್ಕೋಸ್ಕರ ನಾನು ಇಲ್ಲಿ 6 ಎಳೆದಾರನ ಈ ರೀತಿ ಸ್ವಲ್ಪ ಗಮ್ ಹಾಕಿ ಮುಂದೆ ಅಂಟಿಸ್ಕೊಂಡಿದ್ದೀನಿ. ಸೊ ನಾವು ಥ್ರೆಡ್ಗೆ ಬೀಡ್ನ ಹಾಕಬೇಕಿದ್ರೆ ಅದು ಬಿಚ್ಚೋಗಬಾರ್ದು ಅನ್ನೋ ಕಾರಣಕ್ಕೆ ನಾನಿಲ್ಲಿ ನೀಡಲ್ನ ಇನ್ನೊಂದು ಥ್ರೆಡ್ಗೆ ಈ ರೀತಿ ಒಂದು ಎಳೆದಾರಕ್ಕೆ ಈ ಥರ ನಾಟ್ ಹಾಕೊಂಡು ಇಟ್ಕೊಂಡಿದ್ದೀನಿ. ಸೊ ಈ ರೀತಿ ಮಾಡ್ಕೊಂಡಾಗ ಬೀಡ್ಗಳನ್ನ ಆರಾಮಾಗಿ ನಾವು 6 ಎಳೆದಾರಕ್ಕೆ ಹಾಕ್ಕೊಳ್ಬೋದು. ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಿದ್ರಿ ಯಾವ ರೀತಿ ಹಾಕೋದು ಅಂತ. ಸೊ ಅದಕ್ಕೋಸ್ಕರ ಇದನ್ನು ತೋರಿಸ್ತಾ ಇದ್ದೀನಿ, ನೋಡ್ತಿರ್ಬೋದು. ನಾನು ನೀಡಲ್ಗೆ ಈ ರೀತಿ ಬೀಡ್ನ ಸ್ಮಾಲ್ ಸೈಜ್ ಬೀಡ್ನ ಹಾಕ್ಕೊಳ್ತಿದ್ದೀನಿ. ಈ ರೀತಿ ಬೀಡ್ಗಳನ್ನ ಥ್ರೆಡ್ಡಿಗೆ ಹಾಕ್ಕೊಳ್ಬೇಕು. ಒಂದು ಎಳೆದಾರಕ್ಕೆ ಬೀಡ್ಗಳೆಲ್ಲವನ್ನು ಹಾಕ್ಕೊಂಡು ನಂತರ ನಾವು 6 ಎಳೆದಾರಕ್ಕೆ ಪಾಸ್ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಬೀಡ್ಗಳನ್ನ ಈ ಒಂದು ಎಳೆದಾರಕ್ಕೆ ಹಾಕ್ಕೊಂಡಿದ್ದೀನಿ. ಇದನ್ನು ಇದರೊಳಗಡೆ ಹಾಕ್ಕೊಳ್ಬೇಕು. ಈ ರೀತಿ ಹಾಕ್ಕೊಂಡು ನಾವು ನಿಡಲಲ್ಲಿ ಪೋಣಿಸ್ಕೊಂಡಿರ್ತೀವಲ್ಲ, ಸೊ ಇಲ್ಲಿ ಶಾರ್ಪ್ ಮಾಡಿರೋದು ಯಾಕೆ ಅಂತ ಗೊತ್ತಾಯಿತು ಅಂದ್ಕೊಳ್ತೀನಿ. ನಾವು ಹಿಂಗೆ ಹೇಳಿದಾಗ ಒಂದು ಎಳೆದಾರನೂ ಕೂಡ ಮಿಸ್ ಆಗಿ ಬರಲ್ಲ ಈಚೆ. ಸೊ ಅದಕ್ಕೋಸ್ಕರ ನಾನು ಶಾರ್ಪ್ ಮಾಡಿದ್ದೀನಿ. ಹಿಂದೆ ಬೀಡ್ಗಳನ್ನ ಈ ರೀತಿ ತಳ್ಳಿದ್ರೆ 6 ಎಳೆದಾರಕ್ಕೆ ನೀಟಾಗಿ ಹೋಗಿ ಕೂತ್ಕೊಳ್ಳುತ್ತೆ ಬೀಡು. ನಂತರ ನೋಡ್ತಿರ್ಬೋದು ನಾನು ಇಲ್ಲೂ ಕೂಡ ಬೀಡ್ಗಳನ್ನ ಇನ್ಸರ್ಟ್ ಮಾಡ್ಕೊಳ್ತೀನಿ. ಈ ರೀತಿ ಬೀಡ್ಗಳನ್ನ ಥ್ರೆಡ್ಡಿಗೆ ಹಾಕ್ಕೊಳ್ಬೋದು. ಜಸ್ಟ್ ಹಿಂದೆ ಈ ರೀತಿ ಪಾಸ್ ಮಾಡಿದ್ರೆ ಸಾಕು, ಥ್ರೆಡ್ಗಳೆಲ್ಲ ಹಿಂದೆ ಹೋಗುತ್ತೆ. ಸೊ ನಾನಿಲ್ಲಿ 6 ಎಳೆದಾರಕ್ಕೆ ಈ ರೀತಿ ಬೀಡ್ಗಳನ್ನ ಪೋಣಿಸ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಫ್ಲವರ್ ಬೀಡು ಬ್ರೈಡಲ್ ಡಿಸೈನ್ಗೋಸ್ಕರ ದೊಡ್ಡ ಸೈಜ್ ಬೀಡ್ನು ಕೂಡ ತಗೊಂಡಿದ್ದೀನಿ. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಫೇಸ್ಬುಕ್ಕಲ್ಲೇನಾದರೂ ವಾಚ್ ಮಾಡ್ತಿದ್ರೆ ಫೇಸ್ಬುಕ್ ಪೇಜಾ ಫಾಲೋ ಮಾಡಿ. ಇಲ್ಲಿ ನಾನು ಒಂದು ಸಲ ಲಾಕ್ ಮಾಡ್ಕೊಂಡಿದ್ದೀನಿ. ನಾನು ಬಟ್ಟೆಗೆ ಹಾಕ್ತಿರೋದ್ರಿಂದ ಒಂದೇ ಸಲ ಲಾಕ್ ಮಾಡಿಕೊಂಡು ನಂತರ ಫೋರ್ ಚೈನ್ನ ಹಾಕ್ಕೊಳ್ತೀನಿ. ಫೋರ್ ಚೈನ್ನ ಹಾಕಿ ಅದು ಕೂಡ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೀಟಾಗಿ ಇಟ್ಕೊಂಡು ಲಾಕ್ ಮಾಡ್ಕೊಳ್ಬೇಕು. ಈ ರೀತಿ ಫೋರ್ ಚೈನ್ನ ಹಾಕಿ ಲಾಕ್ ಮಾಡಿ ನಂತರ ಮತ್ತೆ ಫೋರ್ ಚೈನ್ನ ಹಾಕ್ಕೊಳ್ತೀನಿ. 1, 2, 3, 4 ನಾಲ್ಕು ಚೈನ್ನ ಹಾಕ್ಕೊಳ್ಬೇಕು. ಅದು ಕೂಡ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೀಟಾಗಿ ಇಟ್ಕೊಂಡು ಒಂದು ಸಿಂಗಲ್ ಕ್ರೋಷ, ಮತ್ತೆ ಫೋರ್ ಚೈನ್, 1, 2, 3, 4 ನಾಲ್ಕು ಚೈನ್ನ ಹಾಕಿ ಅದು ಕೂಡ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೀಟಾಗಿ ಇಟ್ಕೊಂಡು ಮತ್ತೊಂದು ಸಿಂಗಲ್ ಕ್ರೋಷ. ಅಥವಾ ನಾವು ಇದನ್ನು ಲಾಕ್ ಅಂತಲೂ ಕೂಡ ಕರಿತೀವಿ, ಸಿಂಗಲ್ ಕ್ರೋಷ ಅಂತಲೂ ಕೂಡ ಕರಿತೀವಿ. ಸ್ಟಾರ್ಟಿಂಗ್ ಮಾತ್ರ 3 ಟೈಮ್ಸ್ ನಾವು 4-4 ಚೈನ್ನ ಹಾಕ್ಕೊಳ್ಬೇಕು. ಸೊ ಇವಾಗ ಸ್ವಲ್ಪ ದಾರನ ಮೇಲೆತ್ತಿ ಬೀಡ್ನ ಇನ್ಸರ್ಟ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಇಲ್ಲಿ ನಿಮಗೆ ಯಾವುದೇ ಬೀಡಾದರೂ ಹಾಕ್ಕೊಳ್ಬೋದು, ಇಂಥದ್ದೇ ಬೀಡು ಅಂತೇನಿಲ್ಲ. ನಾನಿಲ್ಲಿ ಈ ರೀತಿ ಬೀಡ್ನ ನಿಡಲ್ಗೆ ಹಾಕ್ಕೊಂಡು ನಂತರ ಥ್ರೆಡ್ಡಿಗೆ ಹಾಕ್ಕೊಳ್ತೀನಿ. ಥ್ರೆಡ್ಡಿಗೆ ಹಾಕಿ ಬೀಡ್ ಲಾಕ್ ಮಾಡಬೇಕು. ಬೀಡ್ ಲಾಕ್ ಆದಮೇಲೆ ಅದನ್ನು ಸ್ಟ್ರೈಟಾಗಿ ಇಟ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೊಳ್ಬೇಕು. ಈ ರೀತಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಬಟ್ಟೆಗೆ ಲಾಕ್. ಲಾಕ್ ಆದಮೇಲೆ ಮತ್ತೆ ಫೋರ್ ಚೈನ್ನ ಹಾಕ್ಕೊಳ್ತೀನಿ ಅಲ್ಲಿಂದನೇ. 1, 2, 3, 4 ನಾಲ್ಕು ಚೈನ್ನ ಹಾಕ್ಕೊಳ್ಬೇಕು. ಅದು ಕೂಡ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಬಟ್ಟೆಗೆ ಲಾಕ್. ಮತ್ತೆ ಫೋರ್ ಚೈನ್, 1, 2, 3, 4 ನಾಲ್ಕು ಚೈನ್ನ ಹಾಕ್ಕೊಳ್ಬೇಕು. ಅದು ಕೂಡ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೊಳ್ಬೇಕು. ನಾವಿಲ್ಲಿ 5 ಸಲ 4-4 ಚೈನ್ನ ಹಾಕ್ಕೊಳ್ಬೇಕಾಗುತ್ತೆ. ಸೊ 5 ಸಲನೂ ಕೂಡ ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್. ನಾನಿಲ್ಲಿ ತುಂಬ ಲಾಂಗ್ ವಿಡಿಯೋ ಆಗುತ್ತೆ ಅದಕ್ಕೋಸ್ಕರ. ಫ್ರೆಂಡ್ಸ್, ಇಲ್ಲಿ ನೋಡ್ತಿರ್ಬೋದು 5 ಸಲ 4-4 ಚೈನ್ನ ಹಾಕ್ಕೊಂಡು ಬಂದಿದ್ದೀನಿ. ನಂತರ ಸ್ವಲ್ಪ ದಾರನ ಮೇಲೆತ್ತಿ ಇನ್ನೊಂದು ಬೀಡ್ನ ಇನ್ಸರ್ಟ್ ಮಾಡ್ಕೊಳ್ತೀನಿ. ಈ ಡಿಸೈನ್ ತುಂಬಾ ಚೆನ್ನಾಗಿ ಬರುತ್ತೆ, ನೀವೊಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಸ್ಯಾರಿಗಳಿಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಗ್ರ್ಯಾಂಡ್ ಸ್ಯಾರಿಗಳಿರುತ್ತಲ್ವ. ಸೊ ಅದಕ್ಕೆ ಇದನ್ನು ಟ್ರೈ ಮಾಡ್ಬೋದು. ನಂತರ ಬೀಡ್ ಲಾಕ್ ಮಾಡಬೇಕು. ಬೀಡ್ ಲಾಕ್ ಮಾಡಿ ನಂತರ ನಾವು ಅದನ್ನು ಬಟ್ಟೆಗೆ ಲಾಕ್ ಮಾಡ್ಕೊಳ್ಬೇಕು. 5 ಚೈನ್ ಆದಮೇಲೆ ಒಂದು ಬೀಡ್ ಬರುತ್ತೆ. ಸ್ಟಾರ್ಟಿಂಗ್ ಮತ್ತು ಎಂಡಿಂಗಲ್ಲಿ ಮಾತ್ರ 4-4 ಚೈನು 3 ಟೈಮ್ಸ್ ಬರುತ್ತೆ ಅಷ್ಟೇ.
ಸೊ ಸ್ಟಾರ್ಟಿಂಗ್ ಇದೇ ರೀತಿ ನಾನು ಎಂಡಿಂಗ್ನು ಮಾಡ್ಕೊಳ್ತೀನಿ. ಎಂಡಿಂಗ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್ ಹೇಗೆ ಕಾಣಿಸುತ್ತೆ ಅಂತ. ಸೊ ನೋಡ್ತಿರ್ಬೋದು ನಾನು ಎಂಡಿಂಗಲ್ಲೂ ಕೂಡ 3 ಚೈನ್ ಹಾಕಿ ದಾರನ ಕಟ್ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾನು ಸ್ಟಾರ್ಟಿಂಗೇ ಲಾಕ್ ಮಾಡ್ಕೊಳ್ತೀನಿ. ಸ್ಟಾರ್ಟಿಂಗ್ ಲಾಕ್ ಇರುತ್ತಲ್ವ ಸೆಕೆಂಡ್ ಲೇಯರಲ್ಲಿ, ಅಲ್ಲಿ ಲಾಕ್ ಮಾಡಿಕೊಂಡು 4 ಚೈನ್ನ ಹಾಕ್ಕೊಳ್ತೀನಿ. ಅಲ್ಲಿಂದನೇ 1, 2, 3, 4 4 ಚೈನನ್ನು ಹಾಕಿ ಲಾಕ್ ಇರೋ ಕಡೆ ಲಾಕ್ ಮಾಡಿಕೊಳ್ಬೇಕು. ಲಾಕ್ ಆದಮೇಲೆ ಮತ್ತೆ 4 ಚೈನ್, ಅಲ್ಲಿಂದನೇ ಮತ್ತೆ 4 ಚೈನ್ನ ಹಾಕ್ಕೊಳ್ತೀನಿ. 1, 2, 3, 4 4 ಚೈನ್ನ ಹಾಕಿ ಅದು ಕೂಡ ಲಾಕ್ ಇರೋ ಕಡೆ ಲಾಕ್ ಮಾಡ್ಕೊಳ್ಬೇಕು. ನಂತರ ನಾನು ನಿಡಲ್ ಮೇಲೆ 2 ಸಲ ದಾರನ ಸುತ್ತಕೊಳ್ತೀನಿ. ಅಲ್ಲಿಂದನೇ ಸಾರಿ ಬೀಡ್ನ ಮುಂದೆ ಮಾಡಿಕೊಂಡು ನಂತರ ನಿಡಲ್ ಮೇಲೆ 2 ಸಲ ದಾರನ ಸುತ್ತಕೊಳ್ಬೇಕು. 2 ಸಲ ದಾರನ ಸುತ್ತಕೊಂಡು ಬೀಡಿಂದ ಥ್ರೆಡ್ ಕಾಣಿಸುತ್ತಲ್ವ ನೋಡ್ತಿರ್ಬೋದು ಇಲ್ಲಿ ಥ್ರೆಡ್ ಇದೆಯಲ್ವ, ಆ ಥ್ರೆಡ್ ಒಳಗಡೆ ನಿಡಲ್ನ ಹಾಕಿ ಅಷ್ಟು ಥ್ರೆಡ್ಡು ನಿಡಲ್ ಮೇಲೆ ಬರಬೇಕು. ಮೇಲೆ ದಾರ ತಂದು ಈ ರೀತಿ ದಾರನ ಹೇಳ್ಕೊಂಡು ಬರಬೇಕು. ಸಾರಿ ನಿಡಲ್ ಮೇಲೆ 2 ಸಲ ದಾರನ ಸುತ್ತಕೊಳ್ಬೇಕು. ಈ ರೀತಿ 2 ಸಲ ದಾರನ ಸುತ್ತಕೊಂಡು ಬೀಡಿಂದ ಥ್ರೆಡ್ ಇರುತ್ತಲ್ವ ಅಲ್ಲಿ ಹೋಗಿ ದಾರನ ತಂದು 2 ರಿಂದ 1 ಮಾಡ್ಕೊಳ್ತೀನಿ. ಇವಾಗ ಬೀಡ್ನ ಮುಂದೆ ಮಾಡ್ಕೊಳ್ತೀನಿ. ಬೀಡ್ನ ಮುಂದೆ ಮಾಡ್ಕೊಳ್ಬೇಕು, 2 ರಿಂದ 1 ಮಾಡಿ ಬೀಡ್ನ ಮುಂದೆ ಮಾಡಿ ಮತ್ತೆ 2 ರಿಂದ 1 ಮಾಡಿ ಮತ್ತೆ 2 ಲೂಪಿಂದ 1 ಮಾಡ್ತೀನಿ. ಇಲ್ಲಿ ತ್ರಿಬಲ್ ಕ್ರೋಷೆ ಕಂಬನ ಮಾಡ್ತೀನಿ. ಮತ್ತೆ ಒಂದು ಬೀಡ್ನ ಇನ್ಸರ್ಟ್ ಮಾಡ್ಕೊಳ್ತೀನಿ ಅಂದರೆ ಮುಂದೆ ತರ್ತೀನಿ, ಸಾರಿ ಸ್ಲೈಡ್ ಮಾಡ್ಕೊಳ್ಬೇಕು. ಫ್ರೆಂಡ್ಸ್ ತುಂಬ ಜನ ಕಮೆಂಟ್ ಮಾಡ್ತಿದ್ರಿ ಬೀಡು ಈ ರೀತಿ ಥ್ರೆಡ್ಡಿಂದ ಹಾಕೊಳ್ಳೋದಕ್ಕಿಂತ ಹಾಗೆಯೇ ಹಾಕ್ಕೊಂಡ್ರೆ ಆಗಲ್ವ ಅಂತ. ಸೊ ಡಿಸೈನೇ ಚೇಂಜ್ ಆಗುತ್ತೆ, ಆ ರೀತಿ ಹಾಕೋದಿದ್ರೆ ಈ ರೀತಿ ಮುಂದೆ ಬರಲ್ಲ ನಮಗೆ ಬೀಡು. ಮತ್ತೆ ನಿಡಲ್ ಮೇಲೆ 2 ಸಲ ದಾರನ ಸುತ್ತಕೊಳ್ಬೇಕು, ಸೇಮ್ ಪ್ಲೇಸಿಗೆ ಹೋಗಿ ದಾರನ ತರಬೇಕು, ಬೀಡನ್ನ ಈ ರೀತಿ ಮುಂದೆ ಮಾಡ್ಕೊಳ್ಬೇಕು. ಬೀಡನ್ನ ಮುಂದೆ ಮಾಡಿ ಮತ್ತೆ 2 ಲೂಪಿಂದ ದಾರನ ಮೇಲೆ ತೆಗಿತೀನಿ. ಮತ್ತೆ 2 ಲೂಪ್ ಇರುತ್ತೆ ನಿಡಲ್ ಮೇಲೆ, ಅದರಿಂದನೂ ದಾರನ ಮೇಲೆ ತೆಗಿತೀನಿ. ಒಟ್ಟು 3 ಸಲ ದಾರನ ತೆಗೆದ್ರೆ ನಾವು ಇದನ್ನು ತ್ರಿಬಲ್ ಕ್ರೋಷೆ ಕಂಬ ಅಂತ ಕರಿತೀವಿ. ತ್ರಿಬಲ್ ಕ್ರೋಷೆ ಕಂಬ ಮಾಡಿದಾಗ ನಮಗೆ ಬೀಡು ಮಧ್ಯದಲ್ಲಿ ಬರುತ್ತೆ. 3 ಸಲ ದಾರನ ತೆಗಿತೀವಲ್ಲ ಅದ್ರ 2ನೇ ಸಲ ದಾರನ ತೆಗೆದಾಗ ಮಧ್ಯದಲ್ಲಿ ಬೀಡ್ ಬರುತ್ತೆ. ಮತ್ತೆ ನಿಡಲ್ ಮೇಲೆ 2 ಸಲ ದಾರನ ಸುತ್ತಕೊಂಡೋಗಿ ದಾರನ ಮೇಲೆ ತಂದು 2ರಿಂದ 1 ಬೀಡ್ನ ಮುಂದೆ ಮಾಡಬೇಕು. ಮತ್ತೆ 2 ಲೂಪಿಂದ 1 ಮತ್ತೆ 2 ಲೂಪಿಂದ 1 ಫ್ರೆಂಡ್ಸ್ ಅದೇ ಡಿಸೈನೇ ಚೇಂಜ್ ಆಗುತ್ತೆ ನಮಗೆ ಬೀಡ್ನ ಇನ್ಸರ್ಟ್ ಮಾಡೋದಕ್ಕೂ ಈ ರೀತಿ ಮುಂದೆ ಸ್ಲೈಡ್ ಮಾಡಿಕೊಂಡು ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಸೊ ಮತ್ತೆ ನಿಡಲ್ ಮೇಲೆ ಸಾರಿ ಬೀಡ್ನ ಸ್ಲೈಡ್ ಮಾಡ್ಕೊಳ್ಬೇಕು. ನಿಡಲ್ ಮೇಲೆ 2 ಸಲ ದಾರನ ಸುತ್ತಕೊಳ್ಬೇಕು, ಬೀಡಿಂದ ಥ್ರೆಡ್ ಇರುತ್ತಲ್ವ ಸೊ ಅಲ್ಲಿ ಹೋಗಿ ದಾರನ ತಂದು 2ರಿಂದ 1 ಮಾಡಿ ನಂತರ ಬೀಡ್ನ ಮುದ್ದೆ ಮಾಡ್ಕೊಳ್ಬೇಕು. ಮತ್ತೆ 2 ಲೂಪಿಂದ 1 ಮಾಡ್ತೀನಿ, ಮತ್ತೆ 2 ಲೂಪಿಂದ 1 ಮಾಡ್ತೀನಿ. ಈ ರೀತಿ ಬೀಡ್ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದು ನೋಡ್ತಿರ್ಬೋದು 4 ಬೀಡ್ ಇದೆಯಲ್ವ, ಅದು ಮಧ್ಯದಲ್ಲಿ ಬಂದಿದೆ, ಮಧ್ಯ ಲೇಯರಲ್ಲಿ ಬಂದಿದೆ. ಸೊ ಮತ್ತೊಂದು ಬೀಡ್ನ ಸ್ಲೈಡ್ ಮಾಡ್ಕೊಳ್ತೀನಿ, ಮತ್ತೊಂದು ಬೀಡ್ನ ಮುಂದೆ ತಂದು ನಿಡಲ್ ಮೇಲೆ 2 ಸಲ ದಾರನ ಸುತ್ತಕೊಂಡೋಗಿ ಬೀಡಿಂದ ಇರೋ ಥ್ರೆಡ್ಡಲ್ಲಿ ದಾರನ ಮೇಲೆ ತಂದು 2ರಿಂದ 1 ಮಾಡಿ ಬೀಡ್ನ ಮುಂದೆ ಮಾಡ್ಕೊಳ್ಬೇಕು. ನಂತರ 2 ಲೂಪಿಂದ 1 ಮಾಡ್ತೀನಿ, ಮತ್ತೆ 2 ಲೂಪಿಂದ 1 ಮಾಡ್ತೀನಿ. ಈ ರೀತಿ ನಾವು ಪೂರ್ತಿ ಈ ಆರ್ಚನ್ನು ಕಂಪ್ಲೀಟ್ ಮಾಡ್ಕೊಳ್ಬೇಕು. 5 ಬೀಡ್ ಆಗಿದೆ ಫ್ರೆಂಡ್ಸ್, ಪೂರ್ತಿ ಫಿಲ್ ಮಾಡಿ ತೋರಿಸ್ತೀನಿ ನಾನು ಯಾವ ರೀತಿ ಕಾಣಿಸುತ್ತೆ ಅಂತ. ಫ್ರೆಂಡ್ಸ್ ಇಲ್ಲಿ ನೋಡ್ತಿರ್ಬೋದು ನಾನು ಪೂರ್ತಿ ಫಿಲ್ ಮಾಡಿದ್ದೀನಿ, ಈ ರೀತಿ ಬಂದಿದೆ. ಒಟ್ಟು ನನಗಿಲ್ಲಿ 12 ಬೀಡ್ಗಳು ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. 1, 2, 3, 4, 5, 6, 7, 8, 9, 10, 11, 12 ಒಟ್ಟು 12 ಬೀಡ್ಗಳು ಬಂದಿದೆ. ನಂತರ ಇದನ್ನು ಲಾಕ್ ಇರೋ ಕಡೆ ಡೈರೆಕ್ಟಾಗಿ ಲಾಕ್ ಮಾಡ್ಕೊಳ್ತೀನಿ. ಈ ರೀತಿ ಲಾಕ್ ಮಾಡಿ ನಂತರ 4 ಚೈನ್ನ ಹಾಕಿ ಅದು ಕೂಡ ಲಾಕ್ ಇರೋ ಕಡೆ ಲಾಕ್ ಮಾಡ್ಕೊಳ್ಬೇಕು. ಲಾಕ್ ಮಾಡಿ ನಂತರ ಮತ್ತೆ 4 ಚೈನ್ನ ಹಾಕ್ಕೊಳ್ತೀನಿ. ಅಲ್ಲಿಂದನೇ ಮತ್ತೆ 4 ಚೈನ್ನ ಹಾಕ್ಕೊಳ್ಬೇಕು. 1, 2, 3, 4 4 ಚೈನ್ನ ಹಾಕಿ ಅದು ಕೂಡ ಲಾಕ್ ಇರೋ ಕಡೆ ಲಾಕ್ ಮಾಡಬೇಕು.
ಈ ರೀತಿ ಲಾಕ್ ಮಾಡಿ ಮತ್ತೆ ಫೋರ್ ಚೈನ್ ಹಾಕ್ಕೊಳ್ತೀನಿ. ಒಟ್ಟು ನಾವಿಲ್ಲಿ ನಾಲ್ಕು ಸಲ ಫೋರ್ ಚೈನ್ನ ಹಾಕ್ಕೊಳ್ಬೇಕಾಗುತ್ತೆ, ಸಾರಿ ಮೂರು ಸಲ ಫೋರ್ ಚೈನ್ನ ಹಾಕ್ಕೊಳ್ಬೇಕು. ಮಧ್ಯದಲ್ಲಿ ಇರೋ ಚೈನಲ್ಲಿ ನಮಗೆ ಕುಚ್ಚು ಬರುತ್ತೆ. ಸೊ ಇವಾಗ ಫೋರ್ ಚೈನ್ ಹಾಕಿ ಲಾಕ್ ಆಯಿತೆ, ನಂತರ ನಿಡಲ್ ಮೇಲೆ ಎರಡು ಸಲ ದಾರನ ಸುತ್ತಕೊಳ್ತೀನಿ. ಅದಕ್ಕೂ ಮುಂಚೆ ಒಂದು ಬೀಡನ್ನ ಸ್ಲೈಡ್ ಮಾಡ್ಕೊಳ್ತೀನಿ. ಒಂದು ಬೀಡನ್ನ ಮುಂದೆ ತಂದು ನಿಡಲ್ ಮೇಲೆ ಎರಡು ಸಲ ದಾರನ ಸುತ್ತಕೊಳ್ತೀನಿ. ಅಲ್ಲಿಂದಲೇ ನಿಡಲ್ ಮೇಲೆ ಎರಡು ಸಲ ದಾರನ ಸುತ್ತಕೊಳ್ಬೇಕು. ಬೀಡಿಂದ ಇರೋ ಥ್ರೆಡ್ಡಲ್ಲಿ ಹೋಗಿ ದಾರನ ತಂದು ಎರಡರಿಂದ ಒಂದು ಬೀಡನ್ನ ಮುಂದೆ ಮಾಡಬೇಕು. ಮತ್ತೆರಡರಿಂದ ಒಂದು, ಮತ್ತೆರಡು ಲೂಪಿಂದ ಒಂದು ಒಂದು ಕಂಬನ ಮಾಡಬೇಕು. ಮತ್ತೊಂದು ಬೀಡನ್ನ ಸ್ಲೈಡ್ ಮಾಡ್ಕೊಳ್ತೀನಿ. ನಿಡಲ್ ಮೇಲೆ ಎರಡು ಸಲ ದಾರನ ಸುತ್ತಕೊಳ್ಬೇಕು. ದಾರನ ಬೀಡಿಂದ ಇರೋ ದಾರದಲ್ಲಿ ಥ್ರೆಡ್ನ ಮುಂದೆ ತಂದು ಎರಡರಿಂದ ಒಂದು ಮಾಡಿ, ನಂತರ ಬೀಡನ್ನ ಸ್ಲೈಡ್ ಮಾಡಿಕೊಂಡು ಮುಂದೆ, ನಂತರ ಎರಡರಿಂದ ಒಂದು. ನಾವಿಲ್ಲಿ ತ್ರಿಬಲ್ ಕ್ರೋಷೆ ಕಂಬನ ಮಾಡಬೇಕು. ಸ್ಟಾರ್ಟಿಂಗು ಎಷ್ಟು ಬೀಡ್ ಬರೋ ಹಾಗೆ ಮಾಡ್ಕೊಂಡಿದ್ದೋ ಅಷ್ಟೇ ಬೀಡನ್ನ ಇಲ್ಲೂ ಕೂಡ ಮಾಡ್ಕೊಂಡಿದ್ದೀನಿ. ನೋಡ್ತಿರ್ಬೋದು ತುಂಬಾ ಚೆನ್ನಾಗಿ ಬಂದಿದೆ. ಲಾಸ್ಟಲ್ಲೂ ಕೂಡ ಫೋರ್ ಚೈನ ಎರಡು ಸಲ ಹಾಕಿ ದಾರನ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಬಂದಿದೆ ಫ್ರೆಂಡ್ಸ್ ಸೆಕೆಂಡ್ ಲೇಯರು. ಇನ್ನೊಂದು ಲೇಯರ್ ಇದೆ, ಯಾವ ರೀತಿ ಅಂತ ನೋಡೋಣ. ಮೂರನೇ ಸ್ಟೆಪ್ಪಲ್ಲಿ ನಾನು ಸೆಕೆಂಡ್ ಲೇಯರ್ ಎಲ್ಲಿ ಲಾಕ್ ಮಾಡ್ಕೊಂಡಿದ್ದೆ ಅದರೊಳಗಡೆ ಲಾಕ್ ಮಾಡ್ಕೊಳ್ತಿದ್ದೀನಿ. ಒಟ್ಟಿಗೆ ಸೇರಿಸಿ ನಾನು ಲಾಕ್ ಮಾಡಿಕೊಂಡೆ. ನಂತರ ಫೋರ್ ಚೈನ್, ನಾಲ್ಕು ಚೈನನ್ನು ಹಾಕಿ ಅದು ಕೂಡ ಲಾಕ್ ಇರೋ ಕಡೆ ಲಾಕ್ ಮಾಡ್ಕೊಳ್ಬೇಕು. ಕೆಲವೊಮ್ಮೆ ಇಲ್ಲಿ ತ್ರೀ ಚೈನ್ಗೆ ಸಾಕಾಗುತ್ತೆ. ಸೊ ನೋಡ್ಕೊಳ್ಳಿ ಇಲ್ಲಿ ಎಷ್ಟು ಬೇಕಾಗುತ್ತೆ ಅಂತ. ಸೊ ಅಷ್ಟು ಚೈನನ್ನು ಹಾಕ್ಕೊಳ್ಳಿ. ನಂತರ ನಾನು ಅಲ್ಲಿಂದ ನಿಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಳ್ತೀನಿ. ಬೀಡಿಂದ ಥ್ರೆಡ್ಗಳು ನಮಗೆ ಲಾಕ್ ಕಾಣಿಸುತ್ತೆ. ಸೊ ನೋಡಿ ಇಲ್ಲಿ ಬೀಡಿಂದ ಥ್ರೆಡ್ ಇದೆಯಲ್ವಾ, ಲಾಕ್ ಇದೆ. ಮೊದಲನೇ ಬೀಡ್ ಕೆಳಗಡೆ ಇರೋ ಹೋಲ್ಗೆ ನಿಡಲ್ನ ಹಾಕಿ ದಾರನ ತಂದು ಎರಡರಿಂದ ಒಂದು ಮಾಡಿ ಮತ್ತೆರಡು ಲೂಪಿಂದ ಒಂದು ಮಾಡ್ತೀನಿ. ಒಂದು ಕಂಬನ ಮಾಡ್ತೀನಿ. ಕಂಬ ಆದಮೇಲೆ ಇವಾಗ ನಾನು ಒಂದು ಟೂ ಚೈನ್ನ ಹಾಕ್ಕೊಳ್ತೀನಿ. ಒನ್ ಟೂ, ಟೂ ಚೈನ್ನ ಹಾಕಿ ನಿಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಳ್ತೀನಿ. ಅದೇ ಕಂಬದೊಳಗಡೆ ಹೋಗಿ ದಾರನ ತಂದು ಮತ್ತೊಂದು ಡಬಲ್ ಕ್ರೋಷೆ ಕಂಬನ ಮಾಡ್ಕೊಳ್ತೀನಿ. ಎರಡು ಕಂಬ ಆಯಿತು. ನಾವೇನು ಟೂ ಚೈನ್ ಹಾಕಿದ್ವಲ್ಲ ಅದು ಸೇರಿಸಿ ನಾನು ಎರಡು ಕಂಬ ಆಯಿತು ಅಂತ ಹೇಳ್ತಾ ಇದ್ದೀನಿ. ಸೊ ಮತ್ತೊಂದು ಕಂಬ, ಒಟ್ಟು ಮೂರು ಕಂಬ ಮಾಡ್ಕೊಳ್ಬೇಕು. ಮೂರು ಕಂಬ ಆದಮೇಲೆ ಒಂದು ಬೀಡನ್ನ ಸ್ಲೈಡ್ ಮಾಡ್ಕೊಳ್ತೀನಿ. ನಾನು ಇದಕ್ಕೂ ಕೂಡ ಬೀಡ್ಗಳನ್ನ ಥ್ರೆಡ್ಡಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಒಂದು ಬೀಡನ್ನ ಸ್ಲೈಡ್ ಮಾಡಿಕೊಂಡು ಮತ್ತೆ ನಿಡಲ್ ಮೇಲೆ ದಾರನ ಸುತ್ತಕೊಳ್ತೀನಿ. ಈ ರೀತಿ ಸ್ಲೈಡ್ ಮಾಡಿಕೊಂಡು ನಿಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಳ್ಬೇಕು. ಸೇಮ್ ಪ್ಲೇಸಿಗೆ ಹೋಗಿ ದಾರನ ತಂದು ಬೀಡನ್ನ ಮುಂದೆ ಮಾಡಬೇಕು. ಎರಡರಿಂದ ಒಂದು, ಮತ್ತೆರಡು ಲೂಪಿಂದ ಒಂದು. ಬೀಡ್ ಆದಮೇಲೆ ಕೂಡ ನಾವು ಮೂರು ಕಂಬಗಳನ್ನ ಮಾಡ್ಕೊಳ್ಬೇಕಾಗುತ್ತೆ. ಸೊ ಬೀಡ್ಗಿಂತ ಮುಂಚೆ ಮೂರು ಕಂಬ, ಬೀಡ್ ಆದಮೇಲೆ ಮೂರು ಕಂಬ, ಒಟ್ಟು ಆರು ಕಂಬಗಳ ಈ ಡಬಲ್ ಕ್ರೋಷೆ ಕಂಬದೊಳಗಡೆ ಮಾಡ್ಕೊಳ್ಬೇಕು. ಫ್ರೆಂಡ್ಸ್ ಆರು ಕಂಬ ಆಗಿದೆ, ನೋಡ್ತಿರ್ಬೋದು ಒಂದು ಸ್ಮಾಲ್ ಪೆಟಲ್ಸ್ ಕ್ರಿಯೇಟ್ ಆಗುತ್ತೆ ಹಿಂದೆ. ಸೊ ಅಲ್ಲಿಂದ ನಾನು ನಿಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಳ್ತೀನಿ. ನೆಕ್ಸ್ಟ್ ಸಾರಿ ಒಂದು ಸಲ ಮಾತ್ರ ಸುತ್ತಕೊಳ್ಬೇಕು. ನೆಕ್ಸ್ಟ್ ಒಂದು ಹೋಲ್ ಬಿಟ್ಟು ನೆಕ್ಸ್ಟ್ ಹೋಲಿಗೆ ಹೋಗಿ ದಾರನ ತಂದು ಡಬಲ್ ಕ್ರೋಷೆ ಕಂಬನ ಮಾಡ್ಕೊಳ್ತೀನಿ. ಡಬಲ್ ಕ್ರೋಷೆ ಕಂಬನ ಮಾಡ್ಕೊಳ್ಬೇಕು. ನಂತರ ಟೂ ಚೈನ್ನ ಹಾಕ್ಕೊಳ್ಬೇಕು. ಒನ್ ಟೂ, ಟೂ ಚೈನ್ನ ಹಾಕಿ ನಿಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಂಡೋಗಿ ಅದೇ ಕಂಬದೊಳಗಡೆ ಹೋಗಿ ದಾರನ ತಂದು ಮತ್ತೊಂದು ಡಬಲ್ ಕ್ರೋಷೆ ಕಂಬ, ಮತ್ತೊಂದು ಡಬಲ್ ಕ್ರೋಷೆ ಕಂಬ, ಒಟ್ಟು ಎರಡು ಕಂಬನ ಮಾಡ್ಕೊಳ್ಬೇಕು. ಟೂ ಚೈನ್ ಹಾಕಿರ್ತೀವಲ್ಲ ಫ್ರೆಂಡ್ಸ್, ಅದು ಸೇರಿ ನಾನು ಮೂರು ಕಂಬ ಅಂತ ಹೇಳಿದ್ದು. ಸೊ ಮೂರು ಕಂಬ ಆಗಿದೆ. ಒಂದು ಬೀಡನ್ನ ಸ್ಲೈಡ್ ಮಾಡ್ಕೊಳ್ತೀನಿ. ಬೀಡನ್ನ ಮುಂದೆ ತಂದು ನಿಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಂಡೋಗಿ ಸೇಮ್ ಪ್ಲೇಸಲ್ಲಿ ಹೋಗಿ ದಾರನ ತಂದು ಬೀಡನ್ನ ಮುಂದೆ ಮಾಡಿ ಮತ್ತೊಂದು ಕಂಬನ ಮಾಡಬೇಕು. ಒಟ್ಟು ಇಲ್ಲೂ ಕೂಡ ಆರು ಕಂಬಗಳನ್ನೇ ಫಿಲ್ ಮಾಡ್ಕೊಳ್ತೀನಿ. ಬೀಡಾದಮೇಲೆ ಮೂರು ಕಂಬ, ಒಟ್ಟು ಆರು ಕಂಬಗಳನ್ನ ನಾವು ಡಬಲ್ ಕ್ರೋಷೆ ಕಂಬದಲ್ಲಿ ಮಾಡಬೇಕು. ನೋಡ್ತಿರ್ಬೋದು ಎರಡು ಪೆಟಲ್ಸ್ ಆಗಿದೆ. ಮತ್ತೆ ನಿಡಲ್ ಮೇಲೆ ದಾರನ ಸುತ್ತಕೊಳ್ತೀನಿ. ನೆಕ್ಸ್ಟ್ ಒಂದು ಹೋಲ್ ಬಿಟ್ಟು ನೆಕ್ಸ್ಟ್ ಹೋಲಿಗೆ ಹೋಗಿ ದಾರನ ತಂದು ಡಬಲ್ ಕ್ರೋಷೆ ಕಂಬ, ಮತ್ತೆ ಟೂ ಚೈನ್ನ ಮಾಡ್ಕೊಳ್ತೀನಿ ಅಲ್ಲಿಂದನೇ. ಒನ್ ಟೂ, ಟೂ ಚೈನ್ ಹಾಕಿ
ಮತ್ತೆ ನಿಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ಪ್ರೀವಿಯಸ್ ಆಗಿ ಮಾಡ್ಕೊಂಡ್ವಲ್ಲ ಡಬಲ್ ಕ್ರೋಷೆ ಕಂಬ, ಅಲ್ಲಿನೇ ಹೋಗಿ ದಾರನ ತಂದು ಮತ್ತೆ ಎರಡು ಕಂಬಗಳನ್ನ ಮಾಡ್ಕೊಳ್ಬೇಕು. ಸೊ ಇಲ್ಲಿ ಎರಡು ಕಂಬನ ಮಾಡ್ಕೊಳ್ತೀನಿ. ಈ ಬೀಡ್ಗಳನ್ನ ಹಿಂದೆ ಬೆರಳು ಸುತ್ತಕೊಂಡು ಇಟ್ಕೊಂಡಿರ್ಬೇಕು ಫ್ರೆಂಡ್ಸ್. ಬ್ಯಾಲೆನ್ಸ್ ಸ್ವಲ್ಪ ಒಂದು ಸ್ವಲ್ಪ ದೂರ ಮಾಡೋವರೆಗೂ ನಿಮ್ಗೇ ಅರ್ಥ ಆಗುತ್ತೆ. ಸೊ ಈ ರೀತಿ ಎರಡು ಡಬಲ್ ಕ್ರೋಷೆ ಕಂಬನ ಮಾಡಿ ಒಂದು ಬೀಡ್ನ ಹಾಕ್ಕೊಳ್ತೀನಿ. ಒಂದು ಬೀಡ್ನ ಮುಂದೆ ಸ್ಲೈಡ್ ಮಾಡಿಕೊಂಡು ಮತ್ತೆ ಮೂರು ಕಂಬ, ಒಟ್ಟು ಬೀಡ್ಗಿಂತ ಮುಂಚೆ ಮೂರು ಕಂಬ, ಬೀಡ್ ಆದಮೇಲೆ ಮೂರು ಕಂಬ. ಈ ರೀತಿ ಒಟ್ಟು ಮೂರು ಕಂಬಗಳನ್ನ ಫಿಲ್ ಮಾಡ್ಕೊಳ್ಬೇಕು. ನಂತರ ನಿಡಲ್ ಮೇಲೆ ದಾರನ ಸುತ್ತಕೊಂಡು ಮತ್ತೆ ಕಂಬಗಳನ್ನ ಕಂಟಿನ್ಯೂ ಮಾಡಬೇಕು ಫ್ರೆಂಡ್ಸ್. ಇದೇ ರೀತಿ ಪೂರ್ತಿ ಫಿಲ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಿರ್ಬೋದು ನಾನು ಪೂರ್ತಿ ಹಿಂದೆ ಈ ಥರ ಪೆಟಲ್ಸ್ಗಳನ್ನ ಫಿಲ್ ಮಾಡ್ಕೊಂಡಿದ್ದೀನಿ. ಒಟ್ಟು ಆರು ಪೆಟಲ್ಸ್ಗಳು ಬಂದಿದೆ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಇದನ್ನು ನಾನು ಡೈರೆಕ್ಟಾಗಿ ಲಾಕ್ ಇರುತ್ತಲ್ವ ಫೋರ್ ಚೈನ್ ಲಾಕು, ಅಲ್ಲಿಗೆ ಲಾಕ್ ಮಾಡ್ಕೊಳ್ತೀನಿ. ಲಾಕ್ ಇರೋ ಕಡೆ ಲಾಕ್ ಮಾಡ್ಕೊಳ್ಬೇಕು. ಈ ರೀತಿ ಲಾಕ್ ಮಾಡಿ ನಂತರ ಫೋರ್ ಚೈನ್ ಹಾಕ್ಕೊಳ್ಬೇಕು. ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನ್ ಇದು. ನಂತರ ಮತ್ತೆ ನಾನು ಫೋರ್ ಚೈನ್ನ ಹಾಕ್ಕೊಳ್ತೀನಿ ಅಲ್ಲಿಂದನೇ. ಸೊ ಫ್ರೆಂಡ್ಸ್, ತುಂಬಾ ವಿಡಿಯೋ ಲಾಂಗ್ ಇರೋದಕ್ಕೆ ಸ್ವಲ್ಪ ಫಾಸ್ಟಾಗಿ ಆಗ್ತಿದೆ, ನೀವು ಸ್ಲೋಗ್ ಹಾಕ್ಕೊಂಡು ನೋಡ್ಬೋದು. ಇಲ್ಲಿ ಲಾಕ್ ಇರೋ ಕಡೆ ಲಾಕ್ ಮಾಡ್ತೀನಿ, ಅಲ್ಲಿಂದ ನಿಡಲ್ ಮೇಲೆ ಒಂದು ಸಲ ದಾರ ಸುತ್ತಕೊಳ್ತೀನಿ. ಬೀಡ್ ಕೆಳಗಡೆ ನಮಗೆ ಹೋಲ್ಗಳು ಕಾಣಿಸುತ್ತೆ ಫ್ರೆಂಡ್ಸ್, ಬೀಡ್ ಲಾಕ್ ಮಾಡಿ ಇರ್ತೀವಲ್ಲ ಅದು, ಸಾರಿ ನಾವು ಕಂಬನ ಮಾಡಿ ಇರ್ತೀವಲ್ಲ ಅದು, ಅಲ್ಲಿ ಹೋಗಿ ಒಂದು ಡಬಲ್ ಕ್ರೋಷೆ ಕಂಬನ ಮಾಡಿ ತ್ರೀ ಚೈನ್ ಹಾಕಿ ಅದೇ ಕಂಬದೊಳಗಡೆ ಮತ್ತೆ ನಾನು ಮೂರು ಕಂಬಗಳನ್ನ ಸ್ಟಾರ್ಟಿಂಗ್ ಮಾಡ್ಕೊಳ್ತೀನಿ. ಒಂದು ಡಬಲ್ ಕ್ರೋಷೆ ಕಂಬದೊಳಗಡೆ ಮತ್ತೆ ಮೂರು ಕಂಬಗಳನ್ನ ಮಾಡಿ ಮತ್ತೊಂದು ಬೀಡ್ನ ಸ್ಲೈಡ್ ಮಾಡ್ಕೊಳ್ತೀನಿ. ಬೀಡ್ನ ಒಂದು ಸ್ಲೈಡ್ ಮಾಡಿಕೊಂಡು ನಿಡಲ್ ಮೇಲೆ ಮತ್ತೆ ದಾರನ ಸುತ್ತಕೊಂಡು ಮತ್ತೆ ಮೂರು ಕಂಬಗಳನ್ನ ಅದೇ ಪ್ಲೇಸಲ್ಲಿ ಮಾಡ್ಕೊಳ್ತೀನಿ. ಒಟ್ಟು ಆರು ಕಂಬಗಳು ಬರೋ ಹಾಗೆ ನಾವಿಲ್ಲಿ ಒಂದು ಪೆಟಲ್ಸ್ನಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಬೀಡ್ನ ಮುಂದೆ ತರಬೇಕು, ಒಂದು ಕಂಬನ ಮಾಡಬೇಕು. ಬೀಡಾದಮೇಲೆ ಮೂರು ಕಂಬ ಇರುತ್ತೆ. ಫ್ರೆಂಡ್ಸ್, ಮೂರು ಕಂಬ ಆಗಿದೆ. ನಂತರ ನಿಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ಮತ್ತೆ ಕಂಟಿನ್ಯೂ ಮಾಡ್ಕೊಳ್ತೀನಿ. ಅದೇ ರೀತಿ ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದೇ ರೀತಿ ನಾನು ಫಿಲ್ ಮಾಡಿ ಪೂರ್ತಿ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ. ಫ್ರೆಂಡ್ಸ್, ಇಲ್ಲಿ ನೋಡ್ತಿರ್ಬೋದು ಇಲ್ಲೂ ಕೂಡ ನಾನು ಪೂರ್ತಿ ಫಿಲ್ ಮಾಡಿದ್ದೀನಿ. ಆರು ಪೆಟಲ್ಸ್ಗಳು ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು ತುಂಬಾ ಗ್ರ್ಯಾಂಡ್ ಲುಕ್ ಆಗಿ ಕಾಣಿಸ್ತಿದೆ. ಇಲ್ಲಿ ನಾವು ಫೋರ್ ಫೋರ್ ಚೈನ್ ಇರುತ್ತಲ್ವ ಅಲ್ಲಿ ಕುಚ್ಚನ್ನು ಕಟ್ಕೊಳ್ಬೇಕು. ಲಾಸ್ಟ್ವರೆಗೂ ನಾನು ಇಲ್ಲಿ ಆರು ಪೆಟಲ್ಸ್ನ ಮಾಡಿದ್ದೀನಿ. ನಂತರ ಲಾಕ್ ಇರೋ ಕಡೆ ಲಾಕ್ ಮಾಡ್ಕೊಳ್ತೀನಿ. ಲಾಕ್ ಇರೋ ಕಡೆ ಲಾಕ್ ಮಾಡಿ ಮತ್ತೆ ಫೋರ್ ಚೈನ್. ಈ ಫೋರ್ ಚೈನಲ್ಲಿ ಕುಚ್ಚು ಕಟ್ಕೊಳ್ಳೋದಕ್ಕೆ ಈ ರೀತಿ ಫೋರ್ ಚೈನ್ ಎಂಡಿಂಗಲ್ಲಿ ಇರುತ್ತೆ. ಸೊ ಅದು ಕೂಡ ಲಾಕ್ ಇರೋ ಕಡೆ ಲಾಕ್ ಮಾಡ್ಕೊಳ್ತೀನಿ. ಈ ರೀತಿ ಲಾಕ್ ಮಾಡಿಕೊಂಡು ಎಕ್ಸ್ಟ್ರಾ ಒಂದು ಟೂ ಚೈನ್ನ ಹಾಕಿ ದಾರನ ಕಟ್ ಮಾಡ್ಕೊಳ್ಬೇಕು. ದಾರನ ಕಟ್ ಮಾಡಿ ನಿಡಲ್ಲ ನಮ್ಮ ಸೈಡ್ ಹೇಳ್ಕೊಳ್ಬೇಕಾಗುತ್ತೆ. ಫ್ರೆಂಡ್ಸ್, ನೋಡ್ತಿರ್ಬೋದು ಈ ರೀತಿ ಡಿಸೈನ್ ಫಾರ್ಮ್ ಆಗುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಫೋರ್ ಚೈನ್ ಗ್ಯಾಪಲ್ಲಿ ನಾನು ಕುಚ್ಚನ್ನು ಕೂಡ ಕಟ್ಕೊಳ್ತೀನಿ. ಆರು ಆರು ಪೆಟಲ್ಸ್ ಬರುತ್ತೆ. ಸೊ ಇದಕ್ಕೆ ಕುಚ್ಚನ್ನು ಕೂಡ ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್, ಹೇಗೆ ಕಾಣಿಸುತ್ತೆ ಅಂತ. ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಕಂಬಗಳನ್ನ ಮಾಡಬೇಕಿದ್ರೆ ನೀಟಾಗಿ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಒಂದೆರಡು ಕಂಬಗಳಲ್ಲಿ ಬೀಡು ಮುಂದೆ ಬಂದಿದೆ. ಸೊ ಟೈಟ್ ಮಾಡಿಕೊಂಡ್ರೆ ಅಥವಾ ಲೂಸ್ ಮಾಡಿಕೊಂಡ್ರೆ ಆ ರೀತಿ ಆಗುತ್ತೆ. ಸೊ ಇದಕ್ಕೆ ನಾನು ಕುಚ್ಚನ್ನು ಕೂಡ ಹಾಕಿದ್ದೀನಿ ಫ್ರೆಂಡ್ಸ್. ನೋಡ್ತಿರ್ಬೋದು ನಾನು ಇಲ್ಲಿ ಇನ್ನೂರು ಎಳೆ ದಾರನ ಕುಚ್ಚನ್ನು ಕಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ, ಒಂದು ಬ್ರೈಡಲ್ ಡಿಸೈನ್ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ನಾನು ಸ್ಟೋನ್ ಚೈನು ಕೂಡ ಹಾಕಿದ್ದೀನಿ ಫ್ರೆಂಡ್ಸ್, ತುಂಬಾ ಗ್ರ್ಯಾಂಡ್ ಲುಕ್ ಆಗಿ ಕಾಣಿಸ್ತಿದೆ. ಪ್ರೈಸ್ ಬಂದು ಇದಕ್ಕೆ ನಾವು ಒಂದು 900 800 900 ಅಲ್ಲಿವರೆಗೂ ಚಾರ್ಜ್ ಮಾಡ್ಕೊಳ್ಬೋದು. ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಕಮ್ಮಿನೂ ಕೂಡ ಮಾಡ್ಕೊಳ್ಬೋದು ಅಥವಾ ಜಾಸ್ತಿನೂ ಕೂಡ ಮಾಡ್ಕೊಳ್ಬೋದು, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಸೊ ಫ್ರೆಂಡ್ಸ್, ನೀವೇನಾದ್ರು ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಫೇಸ್ಬುಕ್ಕಲ್ಲಿ ಏನಾದರೂ ವಾಚ್ ಮಾಡ್ತಿದ್ರೆ ಫೇಸ್ಬುಕ್ ಪೇಜ ಫಾಲೋ ಮಾಡಿ.
ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವೊಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಡಿಸೈನ್ ತುಂಬಾ ಚೆನ್ನಾಗಿ ಬರುತ್ತೆ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಥ್ಯಾಂಕ್ ಯು.